ಕೊಟ್ಟುವಂತೆ. ಅವಾಗ ಕಪ್ಪು ಧೂಳು ತೆಗೆದು ಆ ಮಾಚಪ್ಪನ ಮೇಲೆ ಫೋಂತೇಳಿ ಹುರಿಬಿದಾರಂತೆ. ದಡಾರ ಮೇಲೆ ಕೆದ್ದು ಕೂತ್ಕೊಂಡಂತೆ ಮಾಚಪ್ಪ. ಬುದ್ಧಿ ಬುದ್ಧಿ ಬುದ್ಧಿ, ನಿಮ್ಮ ಆತ್ಮಲಿಂಗ ನೋಡ್ಬಿಟ್ಟೆ ಬುದ್ಧಿ, ನೀನೇ ಕಾಣ ಭೂಲೋಕಕ್ಕೆ ಘನಶರಣ. ಭೂಲೋಕಕ್ಕೆ ಹೆಚ್ಚಿನ ಶರಣ ನೀನು. ನನ್ನ ಆತ್ಮಲಿಂಗವನ್ನು ನೋಡಿದವರು ಯಾರೂ ಇಲ್ಲಪ್ಪ, ನೀನೇ ಭೂಲೋಕದ ಶರಣ, ಭೂಲೋಕದ ಮಡಿವಾಳ ಮಾಚಪ್ಪ ಅಂಥೇಳಿ ಆ ಮಡಿವಾಳ ಮಾಚಪ್ಪನ ಮಡಿವಾಳ ಮಾಚಪ್ಪನಿಗೆ ಆಶೀರ್ವಾದವನ್ನು ಮಾಡಿ ಅವರ ಮಡಿ ಮೇಲೆ ಹಾರಜ್ಜಿ ಮೂರ್ಗೇಣು ಬಂದಿದ್ದಾರೆ. ಚೆಂಕಲರಾಜಿನಿಂದ ಕಲಿಪುರುಷ ಬರ್ತಿರುವನಂತೆ. ಹೆಂಡತಿಯನ್ನು ಕುದುರೆ ಮೇಲೆ ಕುಂಡಿಸ್ಕೊಂಡು ಗಂಡ ಹೆಂಡತಿಯರು ಮಲಗುವಂತಹ ಹಾಸಿಗೆಯನ್ನು ತನ್ನ ತಂದೆ ತಾಯಿ ಕೈಲಿ ಒರೆಸ್ಕೊಂಡು ಉಗಿತಕ್ಕಂಥ ಪೀಕದಾನಿಯನ್ನು ಎಲೆ ಎಳಿಕೆ ಹಾಕೊಂಡು ಉಗಿತಾರಲ್ಲ ಆ ಪೀಕದಾನಿಯನ್ನು ತನ್ನ ತಾಯಿ ಕೈಲಿ ಕೊಟ್ಟುಕೊಂಡು ಗಂಡ ಹೆಂಡತಿರು ಗಂಡ ಹೆಂಡತಿರು ಮಲಗುವಂಥ ಹಾಸಿಗೆಯನ್ನು ತಂದೆ ಕೈಲಿ ಒರೆಸ್ಕೊಂಡು ಮಡಿವಾಳ ಮಾಚಪ್ಪ ತೆಂಕರರಾಜ್ಯದಿಂದ ಬರ್ತಿರುವರಂತೆ. ನೋಡಿದರಂತೆ ದರೆಗೆ ದೊಡ್ಡವರು ಮಡಿವಾಳ ಮಾಚಪ್ಪ ಚಂಕಲ ರಾಜ್ಯದಿಂದ ಕಲಿಪುರುಷ ಬರ್ತವನೆ ಮಾಚಯ್ಯ ತಕ್ಕೊಂಡು ಹೋಗಪ್ಪ ಅಂತೇಳಿ ಮೂರಲ್ಲಿ ಮಳ್ಳನ್ನು ಮಂತ್ರಿಸಿ ಮಡಿವಾಳ ಮಾಚಪ್ಪನ ಕೊಟ್ಟರಂತೆ ಕಲಿಪುರುಷನ ಪಿಡಿದು ಬಿಡುವಂತೇಳಿ. ಹೌದು, ಆವಾಗ ಮಡಿವಾಳ ಮಾಚಪ್ಪ ಕಲಿಪುರುಷನ ಮೇಲೆ ಯಾವಾಗ ಆ ದರಗ ದೊಡ್ಡವರು ಕೊಟ್ಟಿರ್ತಕ್ಕಂಥ ಮೂರಲ್ಲಿ ಮಳ್ಳನ್ನು ಇಟ್ಟುಬಿಟ್ರು ಆ ಕಲಿಪುರುಷ ಕಲಿಪುರುಷನ ಹೆಂಡತಿ ಬುಳು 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 ಬುಳ್ಳಿ ಭೂಮಿ ಒಳಗೆ ಮುಳಿಕೊಂಬಿಟ್ರಂತೆ. ದರೆಗೆ ದೊಡ್ಡವರ ಬಳಿಗೆ ಬಂದರು ಕಲಿಪುರುಷನ ತಂದೆ ತಾಯಿ ಬಂದು ಬುದ್ಧಿ ಬುದ್ಧಿ ನಮಗೆಲ್ಲಪ್ಪ ಜಾಗ, ನಾವೆಲ್ಲಿ ವಾಸ ಮಾಡೋಣ, ಹೆಂಗೋ ನನ್ನ ಮಗ ಸೊಸೆಯರಿಬ್ಬರು ಕೂಡ ಕಷ್ಟನ ಸುಖನ ನೋಡ್ಕೋತಿದ್ರು. ನಿಜ, ಅವ್ರು ಸೇವೆ ಮಾಡ್ತಿದ್ದು, ಅವರು ಒತ್ತುಕೊಂಡು ತುತ್ತು ಊಟ ಕೊಡ್ತಾ ಇದ್ರು. ನಿಜ ನಿಜ. ಈಗ ಅವರು ಕೂಡ ಮುಳುಗೋದ ಮೇಲೆ ನಮ್ಮ ಗತಿ ಏನಪ್ಪ ಅಂತ ಹೇಳಿದಾಗ ಇಲ್ಲಿ ಕಲಿ ಮುಳುಗ್ತಕ್ಕಂಥ ಜಾಗ ಕಲಿಯೂರು ತೋಪ ಆಗಲಿ, ತಳಕಾಡು ಮಳ್ಳುಗುಡ್ಡೆ ಆಗಲಿ, ಮಾಲಂಗಿ ಮಡುವ ಆಗಲಿ, ಮಾಲಂಗಿ ಮಡುವಾಗಲಿ, ತಳಕಾಡು ಮರಳುಗುಡ್ಡೆ ಆಗಲಿ, ಇದು ಇಲ್ಲಿ ನೀವು ನೆಲಕೊಂಡ್ಕಪ್ಪ, ನೀವಿಬ್ಬರು ನೆಲಕೊಂಡು ಕಳಿ. ಆ ಐದು ಕಾರ್ತಿಕ ಐದು ಶ್ರಾವಣ ಅಂತ ಯಾವ ವರ್ಷ ಬರ್ತದೋ ಆ ವರ್ಷ ಪಂಚಿಂಗ್ ದರ್ಶನ ಅಂತೇಳಿ ಆಗುತ್ತೆ. ಆ ಪಂಚಿಂಗ್ ದರ್ಶನದಲ್ಲಿ ಮೊದಲನೇ ಪೂಜೆ ನಿಮಗೆ ಮಾಡಿಸ್ತೀನಿ, ಮೊದಲನೇ ಪೂಜೆ ನಿಮಗೆ ಮಾಡಿಸ್ತೀನಿ ಅಂತೇಳಿ ಆ ಕಲಿಪುರುಷನ ತಂದೆ ತಾಯಿಗಳನ್ನು ಆ ಕಲ್ಲೂರು ತೋಪಲ್ಲಿ ನೆಲೆಸಿಬಿಟ್ಟು ಮಡಿವಾಳ ಮಾಚಪ್ಪ ನಾಳೆ ಬರುವ ಕಲಿಯ ಹೇಳ್ತೀನಿ ಚೆನ್ನಾಗಿ ಬರಕಪ್ಪ ಅಂತೇಳಿ ಓಲೆಗರಿಯನ್ನು ಕೊಟ್ಟರಂತೆ ಮಡಿವಾಳ ಮಾಚಪ್ಪನ ಕೈಯಲ್ಲಿ. ಹೇಳಿ ಬುದ್ಧಿ ಗುರುಗಳೇ ಹೇಳ್ಬಿಡಿ ಬುದ್ಧಿ ಅಂದ್ರಂತೆ. ಅನ್ನ ಉಂಟು ಕಾಣು ಅನ್ನ ಉಂಟು ಕಾಣು ನಾಳೆ ಹಾಳೆ ಸಿಗಲ್ಲ ಾರಿಗೆ ಸುಂಕ ಹೊಳೆಯ ನೀರಿಗೆ ಒಡೆದಾಟ ಕೆರೆಯ ನೀರಿಗೆ ಕಿತ್ತಾಟ ಬಾವಿ ನೀರಿಗೆ ಬಡದಾಟ ಅಟ್ಟ ಬೆಟ್ಟ ಕಿತ್ತು ಹೊಲ ಗದ್ದೆ ಮಾಡಬೇಕು ಕೇಳಪ್ಪ ನನ ಕಂದ ಕಂದ ಊರೇ ಕಾಳಾಗಬೇಕು ಕಾಳೆ ಊರಾಗಬೇಕು ಪಾಳಾಗಬೇಕು ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ ಕಂದ ನೀಲಿ ಸಿದ್ದಪ್ಪ ಬಡವಳ ಮಾಚಯ್ಯ ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ ಕಂದ ಮಡಿವಾಳ ಮಾಚಯ್ಯ ಒಬ್ಬ ಗಂಡಸಿಗೆ ಏಳು ಜನ ಎಳತೀರು ಆಗಬೇಕು ಕಾಣೋ ನನಗಣ್ಣ ತನಗಣ್ಣ ಅಂತ ಏಳು ಜನ ಎಳ್ತೀರಲ್ಲ ಗಂಡನ್ನ ಇಳ್ಕಂಡು ಎಳದಳಬೇಕು ಕಾಣೋ ನನಗಣ್ಣ ತನಗಂಡ
ಹಂತ ಇದು ಕಂಡಳ ನಡಬೇಕು ಎಳ್ತಿರುಗೋಳ ತಲಿಲಾರಿ ಆಹಾ ಗಂಡ ನೋಡು ಊರು ಮುಂದೆ ಇರುವಂತ ಅರಳಿ ಮಾರ ಎರಬೇಕು ಇಳಗಲ್ಲ ತಕ್ಕಂಡು ಮರದ ಮೇಲೆ ಕೂತಿರುವ ಗಂಡನಿಗೆ ಕಲ್ಲೇ ತೊಳಿಬೇಕು ಏಳು ಜನ ಹೆಂಡತಿರೆಲ್ಲ ಕಲ್ಲೇ ತೊಳೆದಂತ ತಲಿಲಾರದೆ ಏಳು ಜನ ಹೆಂಡತಿರ ಕಾಟವಾ ತಳಲಾರದೆ ಆ ಗಂಡ ನೋಡು ಮರದಿಂದ ಕೆಳಗಾಲೆ ದುಬ್ಬನು ಬೀಳಬೇಕು ಅವನು ಬದುಕನ ರಂಗದ ಕಕ್ಕಬೇಕು ಪಕ್ಕನ ಪ್ರಾಣ ಬಿಡಬೇಕು ಕಲಿಯುಗದ ಒಳಗೆ ಇರಬೇಕು ಜೋಡಿ ತೊಟ್ಲ ಕಟ್ಟಬೇಕು ಹಂತ ಜೋ ಪಡಬೇಕು ಕೇಳಪ್ಪ ನನ ಕಂದ ಇಂತ ಕಲಿ ಬರ್ತಾರೆ ನೀ ಹೇಳ ಕಲಿನೆಲ್ಲ ಚೆನ್ನಾಗಿ ಬರ್ಕೋತಿರಲ್ಲ ಅಟ್ಟಲ ಮೇಲೆ ಇರುವ ಕಬ್ಬಣ ತೊಟ್ಟಿಳಿದು ಸುರಿಯಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ ಆ ಕಲಿಯುಗದ ಒಳಗೆ ಸೂರ್ಯ ಮುಳಬೇಕು ಆಕಾಶದಲ್ಲಿ ಮಗನೇ ಧೂಮಕೇತು ಮುಳಬೇಕು ಭೂಮಿ ಒಳಗೆ ಕಂದ ಭೂಕಂಪ ಆಗಬೇಕು ಮಠ ಮಠ ಹನ್ನವೆಲ್ಲ ತಡವಾಗ ಆಗಬೇಕು ಕಲ್ಯಾಣ ಪಟ್ಟಣ ನಾಳೆ ಕಲಕರಂಗಿ ಆಗಬೇಕು ಈ ಕಾವಿ ಹುಟ್ಟವರೆಲ್ಲ ನಾಳೆ ಕಲ್ಲಾಗಿ ತಿರುಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ ಪವಾಡ
ಮಡಿವಾಳ ಮಾತಯ್ಯ ಹೇಳು ಹೇಳುವ ಕಲಿಯ ನೀ ಚೆನ್ನಾಗಿ ಬರಕಪ್ಪ ಗುಡ್ಡುಗಳು ಹೊನ್ನವರೆಲ್ಲ ಉದ್ದಾಳಿ ಸೈಬೇಕು ಜೋಗಳು ಹೊನ್ನವರೆಲ್ಲ ಜೋಗುಳವ ಪಡಬೇಕು ದಾಸಗಳು ಹೊನ್ನವರೆಲ್ಲ ನೀ ಸಂತ್ರ ಹೋಗಬೇಕು ನಾಮಯಿಕ್ಕಿದ ದಾಸಗಳೆಲ್ಲ ದೇಶಾಂತ ಹೋಗಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ ಕಲಿಯುಗದೊಳಗೆ